ಒಂದು ಊರಿನಲ್ಲಿ ರಾಮು ಎಂಬ ತುಂಟ ಹುಡುಗನಿದ್ದನು. ಅವನು ಪ್ರತಿದಿನ ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು. ಕುರಿಗಳನ್ನು ಕಾಡಿನಲ್ಲಿ ಮೇಯಲು ಬಿಟ್ಟು ತಾನು ಬಯಲಿನಲ್ಲಿ ಆಟವಾಡುತ್ತಿದ್ದನು. ಹೀಗೆ ಒಂದು ದಿನ ಕುರಿಗಳನ್ನು ಮೇಯಲು ಬಿಟ್ಟು ಆಟವಾಡುತ್ತಿರುವಾಗ ಪಕ್ಕದ ಹೊಲದಲ್ಲಿ ಜನರು ಕೆಲಸ ಮಾಡುತ್ತಿರುವುದು ಕಾಣಿಸಿತು. ಅವರೊಂದಿಗೆ ತಮಾಷೆ ಮಾಡಬೇಕೆಂದು ಆಸೆಯಾಯಿತು. ಏನು ಮಾಡಬೇಕೆಂದು ಯೋಚಿಸಿದನು. ತಕ್ಷಣ ಒಂದು ಯೋಚನೆ ಹೊಳೆಯಿತು. ಹುಡುಗನು ಜೋರಾಗಿ ತೋಳ ಬಂತು ತೋಳ ಕಾಪಾಡಿ ತೋಳ ಬಂತು ತೋಳ ಎಂದು ಕೂಗಿದನು. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಜನರಿಗೆ ಹುಡುಗನ ಕೂಗು ಕೇಳಿಸಿತು. ತಕ್ಷಣವೇ ಜನರು ಕೈಗೆ ಸಿಕ್ಕ ಹಾರೆ ಕೊಡಲಿ ಬಡಿಗೆಯನ್ನು ಹಿಡಿದುಕೊಂಡು ಹುಡುಗನತ್ತ ಓಡಿ ಬಂದರು. ಅಲ್ಲಿ ಯಾವ ತೋಳವೂ ಕಾಣಿಸಲಿಲ್ಲ. ಎಲ್ಲಿ ತೋಳ ತೋರಿಸು ಎಂದು ಹುಡುಗನನ್ನು ಕೇಳಿದರು. ಜನರ ಮಾತಿಗೆ ಹುಡುಗನು ಜೋರಾಗಿ ನಗತೊಡಗಿದನು. ಹುಡುಗನು ತಮಾಷೆ ಮಾಡಿರುವುದು ಜನರಿಗೆ ಗೊತ್ತಾಯಿತು. ಜನರು ಅಲ್ಲಿಂದ ತಮ್ಮ ಹೊಲಗಳಿಗೆ ಹೊರಟರು. ಕೆಲವು ದಿನಗಳ ನಂತರ ಕುರಿಗಳನ್ನು ಮೇಯಿಸುತ್ತಾ ಬಯಲಲ್ಲಿ ಆಟವಾಡುತ್ತಿದ್ದ ಹುಡುಗನಿಗೆ ಮತ್ತೊಮ್ಮೆ ಜನರೊಂದಿಗೆ ತಮಾಷೆ ಮಾಡಬೇಕೆನಿಸಿತು. ಕೂಡಲೇ ಜೋರಾಗಿ ತೋಳ ಬಂತು ತೋಳ ಕಾಪಾಡಿ ಯಾರಾದರೂ ತೋಳ ಬಂತು ತೋಳ ಎಂದು ಕೂಗಿಕೊಂಡನು. ತಕ್ಷಣವೇ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಜನರು ಕೈಯಲ್ಲಿದ್ದ ಹಾರೆ ಕೊಡಲಿ ಬಡಿಗೆಯನ್ನು ಹಿಡಿದುಕೊಂಡು ಹುಡುಗನತ್ತ ಓಡಿ ಬಂದರು. ಎಷ್ಟು ಹುಡುಕಿದರೂ ತೋಳ ಕಾಣಿಸಲಿಲ್ಲ. ಎಲ್ಲಿ ತೋಳ ತೋರಿಸು ಎಂದು ಕೇಳಿದರು. ಹುಡುಗನು ಜೋರಾಗಿ ನಗತೊಡಗಿದನು. ಜನರಿಗೆ ಹುಡುಗನು ಮತ್ತೊಮ್ಮೆ ತಮಾಷೆ ಮಾಡಿರುವುದು ಗೊತ್ತಾಯಿತು. ಏ ಮೂರ್ಖ ಹುಡುಗನೇ, ಮಾಡಲು ಬೇರೆ ಕೆಲಸ ಇಲ್ಲವೇ? ಏನು ನಮ್ಮೊಂದಿಗೆ ಆಟವಾಡುತ್ತಿದ್ದೀಯಾ ಎಂದು ಹುಡುಗನ್ನು ಬೈಯುತ್ತಾ ಅಲ್ಲಿಂದ ತಮ್ಮ ಹೊಲದತ್ತ ಹೊರಟರು. ಹೀಗೆ ಕೆಲವು ದಿನ ಕಳೆಯಿತು. ಎಂದಿನಂತೆ ಹುಡುಗನು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೊರಟನು. ಕುರಿಗಳನ್ನು ಕಾಡಿನಲ್ಲಿ ಮೇಯಲು ಬಿಟ್ಟು ತಾನು ಬಯಲಿನಲ್ಲಿ ಆಟವಾಡತೊಡಗಿದನು. ದೂರದಲ್ಲಿ ಒಂದು ತೋಳವು ಕುರಿಗಳು ಮೇಯುತ್ತಿರುವುದನ್ನು ನೋಡಿತು. ಹೇಗಾದರೂ ಕುರಿಗಳನ್ನು ತಿನ್ನಬೇಕೆಂದು ಹೊಂಚು ಹಾಕುತ್ತಾ ಕುರಿಗಳ ಹತ್ತಿರ ಬರತೊಡಗಿತು. ತೋಳ ಬರುತ್ತಿರುವುದನ್ನು ಹುಡುಗನು ನೋಡಿದನು. ತೋಳವನ್ನು ನೋಡಿ ಗಾಬರಿಗೊಂಡ ಹುಡುಗನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಹುಡುಗನಿಗೆ ಪಕ್ಕದ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಜನರು ಕಾಣಿಸಿದರು. ತಕ್ಷಣವೇ ಜೋರಾಗಿ ತೋಳ ಬಂತು ತೋಳ ಕಾಪಾಡಿ ತೋಳ ಬಂತು ತೋಳ ಎಂದು ಕೂಗಿಕೊಂಡನು. ಹುಡುಗನ ಕೂಗು ಜನರಿಗೆ ಕೇಳಿಸಿತು. ಈ ಹುಡುಗನದು ಅತಿಯಾಯಿತು. ಇವನು ತಮಾಷೆ ಮಾಡಿ ನಮ್ಮನ್ನು ಮೂರ್ಖನನ್ನಾಗಿಸುತ್ತಿದ್ದಾನೆ ಎಂದುಕೊಂಡರು. ಹುಡುಗನು ಎಷ್ಟೇ ಕೂಗಿಕೊಂಡರೂ ಯಾರೊಬ್ಬರೂ ಅಲ್ಲಿಗೆ ಹೋಗಲಿಲ್ಲ. ಹುಡುಗನು ಮತ್ತೊಮ್ಮೆ ಜೋರಾಗಿ ತೋಳ ಬಂತು ತೋಳ ನಿಜವಾಗ್ಲೂ ತೋಳ ಬಂದಿದೆ ಕಾಪಾಡಿ ಎಂದು ಕೂಗಿಕೊಂಡನು. ಆದರೂ ಯಾರೂ ಬರಲಿಲ್ಲ. ಕುರಿಗಳ ಹತ್ತಿರ ಬಂದ ತೋಳವು ದಷ್ಟಪುಷ್ಟವಾದ ಕುರಿಯೊಂದನ್ನು ಕಚ್ಚಿಕೊಂಡು ಹೋಯಿತು. ಹುಡುಗನು ತಕ್ಷಣ ಉಳಿದ ಕುರಿಗಳನ್ನು ಕರೆದುಕೊಂಡು ಮನೆಯತ್ತ ನಡೆದನು. ಹುಡುಗನಿಗೆ ತನ್ನ ತಪ್ಪಿನ ಅರಿವಾಯಿತು. ಅಂದಿನಿಂದ ಎಂದು ಕೂಡ ಸುಳ್ಳು ಹೇಳಲಿಲ್ಲ.